ಪಕ್ಕ ಅಣ್ಣವ್ರ ಅಭಿಮಾನಿಗಳು. ಅಣ್ಣವರು ಅಂದರೆ ಜೀವ ನಮಗೆ. ಅವ್ರ ಮನೆ ನಮ್ಮನೆ ದೇವರು ಅಂತ ನಾವು ಪೂಜಿಸ್ತಾ ಇದ್ದೀವಿ. ನಮ್ಮ ಮನೆ ಮೇಲೆ ಅಣ್ಣವ್ರನ್ನ ಇಟ್ಟಿದ್ದೀವಿ. ಅವರು ಏನೇ ಒಂದು ಬರ್ತ್ಡೇಯಿಂದಾಗಲಿ ಎಲ್ಲ ಮಾಡ್ತೀವಿ. ಅಪ್ಪು ಅಣ್ಣನು ಅಷ್ಟೇ ಇದು ಮಾಡೋದು. ಮೊನ್ನೆ ಮಗಳು ಮದುವೆ ಆಯಿತು. ಮಗಳು ಮದುವೆ ಆದಾಗೂ ವಿಡಿಯೋ ಕಾಲ್ ಮಾತಾಡಿ ಮಗಳಿಗೆ 100 ವರ್ಷ ಚೆನ್ನಾಗಿ ಇರಮ್ಮ ಅಂತ ವಿಶ್ ಮಾಡಿದ್ರು. ನಮಗೆ ನಿಜವಾಗ ಈ ದುಃಖ ನಮಗೆ ತಡೆಯಕ್ಕೆ ಆಯ್ತಾ ಇಲ್ಲ. ನಮ್ಮ ಅಣ್ಣ ಇನ್ನು ನಮಗಿನ್ನ ಇಲ್ಲ ಅನ್ನೋದಿಲ್ಲ. ಅವರೇ ನಮ್ಮ ಜೊತೆ. ಯಾವಾಗೂ ಅಣ್ಣವ್ರ ಮನೆ ಇನ್ನೂ ಚೆನ್ನಾಗಿರಬೇಕು ಅಂತಲೇ ಭಾವಿಸ್ತೀವಿ. ಅಣ್ಣವ್ರ ಮಕ್ಕಳಿಗೆ ಭಗವಂತ ಇನ್ನು 100 ವರ್ಷ ಚೆನ್ನಾಗಿರಲಿ ಅಂತ ಇದನ್ನ ಚಿಕ್ಕ ಪಕ್ಕ ಅಣ್ಣವ್ರ ಅಭಿಮಾನಿಗಳು. ಅಣ್ಣವ್ರು ಅಂದರೆ ಜೀವ ನಮಗೆ. ಅವ್ರ ಮನೆ ನಮ್ಮನೆ ದೇವರು ಅಂತ ನಾವು ಪೂಜಿಸ್ತಾ ಇದ್ದೀವಿ. ನಮ್ಮ ಮನೆ ಮೇಲೆ ಅಣ್ಣವ್ರನ್ನ ಇಟ್ಟಿದ್ದೀವಿ. ಅವರು ಏನೇ ಒಂದು ಬರ್ತ್ಡೇಯಿಂದಾಗಲಿ ಎಲ್ಲ ಮಾಡ್ತೀವಿ. ಅಪ್ಪು ಅಣ್ಣನು ಅಷ್ಟೇ ಇದು ಮಾಡೋದು. ಮೊನ್ನೆ ಮಗಳು ಮದುವೆ ಆಯಿತು. ಮಗಳು ಮದುವೆ ಆದಾಗೂ ವಿಡಿಯೋ ಕಾಲ್ ಮಾತಾಡಿ ಮಗಳಿಗೆ 100 ವರ್ಷ ಚೆನ್ನಾಗಿ ಇರಮ್ಮ ಅಂತ ವಿಶ್ ಮಾಡಿದ್ರು. ನಮಗೆ ನಿಜವಾಗ ಈ ದುಃಖ ನಮಗೆ ತಡೆಯಕ್ಕೆ ಆಯ್ತಾ ಇಲ್ಲ. ನಮ್ಮ ಅಣ್ಣ ಇನ್ನು ನಮಗಿನ್ನ ಇಲ್ಲ ಅನ್ನೋದಿಲ್ಲ. ಅವರೇ ನಮ್ಮ ಜೊತೆ. ಯಾವಾಗೂ ಅಣ್ಣವ್ರ ಮನೆ ಇನ್ನೂ ಚೆನ್ನಾಗಿರಬೇಕು ಅಂತಲೇ ಭಾವಿಸ್ತೀವಿ. ಅಣ್ಣವ್ರ ಮಕ್ಕಳಿಗೆ ಭಗವಂತ ಇನ್ನು 100 ವರ್ಷ ಚೆನ್ನಾಗಿರಲಿ ಅಂತ ಇದನ್ನ ಚಿಕ್ಕ